ಬನ್ನಿ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಸೌಂದತ್ತಿ ತಾಲೂಕಿನಲ್ಲಿ ಕಂಡು ಬರುವ ಮತ್ತೊಂದು ಐತಿಹಾಸಿಕ ಸ್ಥಳವಾದ ಸಿರ್ಸಂಗಿಯ ಕೋಟೆ. ಈ ಕೋಟೆಯ ಇತಿಹಾಸ ಮತ್ತು ಒಳಗಿನ ಪ್ರಮುಖವಾದ ಸ್ಥಳಗಳನ್ನು ನೋಡೋಣ ಸ್ನೇಹಿತರೆ, ಬನ್ನಿ ನೋಡಿ. ಸ್ನೇಹಿತರೆ, ಇಮ್ಮಡಿ ಜಯಪ್ಪ ದೇಸಾಯಿ ಅವರು 850,000 ರೂಪಾಯಿಯಲ್ಲಿ 3 ಕೋಟೆಗಳನ್ನು ನಿರ್ಮಿಸಿದ್ದರು. ಅದರಲ್ಲಿ ಮೊದಲನೇ ಕೋಟೆ ಸೌಂದತ್ತಿ ತಾಲೂಕಿನಲ್ಲಿ ಕಂಡುಬರುತ್ತದೆ. ತದನಂತರ ಹುಬ್ಬಳ್ಳಿಯ ಕುಸುಗಳಿನಲ್ಲಿ, ತದನಂತರ ಸಿರ್ಸಂಗಿಯಲ್ಲಿ ಸಹ ಒಂದು ಕೋಟೆಯನ್ನು ನೋಡಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಸಿರ್ಸಂಗಿಯ ಕೋಟೆಯ ಒಂದು 2ನೇ ಪ್ರವೇಶ ದ್ವಾರ ನೋಡಿ ಸ್ನೇಹಿತರೆ. ಇದರ ಒಳಗಡೆ ಲಿಂಗರಾಜ್ ದೇಸಾಯಿ ಅವರು ಇರುವ ಒಂದು ವಾಡಿಯನ್ನು ಸಹ ನೋಡಬಹುದು ಸ್ನೇಹಿತರೆ, ಬನ್ನಿ ಒಳಗಡೆ ಹೋಗೋಣ. ಇದು ಕೋಟೆಯ ಒಳಗಡೆ ಹೋಗಲಿಕ್ಕೆ 2ನೇ ಒಂದು ದೊಡ್ಡ ಪ್ರವೇಶ ದ್ವಾರ ನೋಡಿ ಸ್ನೇಹಿತರೆ. ನೀವು ಈ ಪ್ರವೇಶ ದ್ವಾರದ ಒಳಗಡೆ ಹೋಗುತ್ತಿದ್ದಂತೆ ನಿಮಗೆ ಎಡಕ್ಕೆ ಮತ್ತು ಬಲಕ್ಕೆ 2 ದೊಡ್ಡ ಕೊಠಡಿಗಳು ಕಂಡು ಬರುತ್ತವೆ ಸ್ನೇಹಿತರೆ. ಸೈನಿಕರು ಇಲ್ಲಿ ಇರುತ್ತಿದ್ದರು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೇಲ್ಛಾವಣಿಯನ್ನು ಈ ರೀತಿಯಾಗಿ ಮಾಡಲಾಗಿದೆ. ಇದು ಲಿಂಗರಾಜ್ ದೇಸಾಯಿ ಅವರ ಒಂದು ಅರಮನೆಯಾಗಿದೆ ನೋಡಿ. ಅರಮನೆಯು ಸಹ 7 ಅಂತಸ್ತಿನಿಂದ ನಿರ್ಮಾಣವಾಗಿದೆ. 4 ಕೊಠಡಿಗಳನ್ನು ಒಳಗೊಂಡಿದೆ. ಕೋಟೆಯ ಮಧ್ಯಭಾಗದಲ್ಲಿ ಕಂಡು ಬರುವ ಈ ಅರಮನೆಯು ಒಂದು ಬಹಳ ಸೌಂದರ್ಯವಾಗಿದೆ ಸ್ನೇಹಿತರೆ. ಲಿಂಗರಾಜ್ ದೇಸಾಯಿ ಅವರ ಒಂದು ಭಾವಚಿತ್ರ ನೋಡಿ, ಅರಮನೆಯ ಮೇಲ್ಛಾವಣಿಯನ್ನು. ಕೆಳಗಡೆ ತಂಪಾದ ಒಂದು ಪಾಟಿಗಳನ್ನು ಹಾಕಲಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಿಂದಿನ ರಾಜ ಮಹಾರಾಜರ ಒಂದು ಭಾವಚಿತ್ರಗಳನ್ನು ನೋಡಬಹುದು. ಈ ಅರಮನೆಯ ಹಿಂದುಗಡೆ ಹೋಗಲಿಕ್ಕೆ ಇರುವ ಪ್ರವೇಶ ದ್ವಾರಗಳು ನೋಡಿ ಸ್ನೇಹಿತರೆ. ಹಿಂದಿನ ಒಂದು ಭಾಗವನ್ನು, ಇದು ಅರಮನೆಯ ಹಿಂದಿನ ಭಾಗವಾಗಿದೆ ಸ್ನೇಹಿತರೆ. ಈಗಾಗಲೇ ಈ ಕೋಟೆಯ ಸುತ್ತಮುತ್ತಲು ಮರಗಳನ್ನು ಬೆಳೆಸುವ ಕಾರ್ಯ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ಉದ್ಯಾನವನವನ್ನು ಸಹ ಮಾಡಲಾಗುತ್ತದೆ ಎಂದು ಸ್ಥಳೀಯ ಜನರು ಹೇಳಿದರು ಸ್ನೇಹಿತರೆ. ಅದೇ ರೀತಿಯಾಗಿ ದೇಸಾಯಿ ಅವರ ಪ್ರತಿಯೊಂದು ಕೋಟೆಯಲ್ಲೂ ಸಹ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನವನ್ನು ನೋಡಬಹುದು ಸ್ನೇಹಿತರೆ. ಮುಂದಕ್ಕೆ ಕಾಣುವ ಈ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಜಾತ್ರೆಯು ಇಲ್ಲಿ ನಡೆಯುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅರಮನೆಯ ಹಿಂದಿನ ಮತ್ತೊಂದು ಬಾಗಲ ಬೆಳಗಾವಿ ಜಿಲ್ಲೆಯಲ್ಲಿ ಶ್ರೀಮಂತ ಕುಟುಂಬ ಎಂದು ಪ್ರಖ್ಯಾತಿ ಪಡೆದಿರುವ ದೇಸಾಯಿ ಅವರ ಕುಟುಂಬವು ಹಲವಾರು ಕೋಟೆಗಳನ್ನು ನಿರ್ಮಿಸಿದೆ ಸ್ನೇಹಿತರೆ. ಈ ಅರಮನೆಯು ಸಹ ಈಗ ಸರ್ವನಾಶವಾಗುತ್ತಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೇಲ್ಛಾವಣಿ ಕುಸಿದು ಬಿದ್ದ ಒಂದು ದೃಶ್ಯ. ಇವುಗಳ ಸಂರಕ್ಷಣೆ ಅಗತ್ಯವಾಗಿದೆ ಸ್ನೇಹಿತರೆ. ಆದಷ್ಟು ಬೇಗ ಈ ಒಂದು ವಿಡಿಯೋವನ್ನು ಬಹಳ ಜನರಿಗೆ ಶೇರ್ ಅನ್ನು ಮಾಡುವುದರ ಮೂಲಕ ಜನರಲ್ಲಿ ಅರಿವು ಮೂಡಿಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರಾಜ ಮಹಾರಾಜರು ವಿಶ್ರಾಂತಿ ತೆಗೆದುಕೊಳ್ಳುವ ಒಂದು ಕಟ್ಟಡಿ ಸ್ನೇಹಿತರೆ, ಅದು ಸಹ ಈಗ ಈ ರೀತಿಯಾಗಿ ನೋಡಬಹುದು ಸ್ನೇಹಿತರೆ. ಅದು ಸಹ ಹಿಂದೆಲ್ಲ ನಾಳೆ ಬಿದ್ದು ನಾಶವಾಗುತ್ತದೆ ಸ್ನೇಹಿತರೆ. ಇದು ಸಹ ಒಂದು ದೊಡ್ಡ ಕಟ್ಟಡಿಯಾಗಿದೆ ಸ್ನೇಹಿತರೆ. ಈ ಅರಮನೆಯ ಮೇಲಕ್ಕೆ ಹೋಗಲು ಇಲ್ಲಿ ಪ್ರವೇಶ ದ್ವಾರವಿದೆ ಸ್ನೇಹಿತರೆ. ಮುಂದೆ ಕಾಣುವ ಇದು ಒಂದು ಕಬ್ಬಿನ ಒಂದು ಚೌಕಾದ ನಿಮಗೆ ಕಾಣುವ ಒಂದು ಬಾಕ್ಸ್ ನಿಂತ ಇದೆಯಲ್ಲ ಸ್ನೇಹಿತರೆ, ಇದರಲ್ಲಿ ಚಿನ್ನ ಆಭರಣಗಳನ್ನು ಸಂರಕ್ಷಿಸಿ ಇಡಲಾಗುತ್ತಿತ್ತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಾವು ನೋಡಬಹುದು.
ಅರಮನೆ ಮೇಲುಗಡೆಗೆ ಹೋಗಲು ಇಲ್ಲಿ ದಾರಿ ಇದೆ ಸ್ನೇಹಿತರೆ. ಮೇಲುಗಡೆಗೆ ಹೋಗೋಣ ಬನ್ನಿ. ವಿನಾಶದ ಅಂಚಿನಲ್ಲಿರುವ ಈ ಕೋಟೆಯ ಒಂದು ಸಂರಕ್ಷಣೆ ಅಗತ್ಯವಾಗಿದೆ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಕೋಟೆಗಳನ್ನು ದೇಸಾಯಿಯವರು ನಿರ್ಮಿಸಿದ್ದನ್ನು ನೋಡಬಹುದು ಸ್ನೇಹಿತರೆ. ಕೋಟೆಯ ಅಕ್ಕಪಕ್ಕದಲ್ಲಿ ಈಗಾಗಲೇ ಮರಗಳನ್ನು ಹಚ್ಚುವ ಕಾರ್ಯ ಪ್ರಾರಂಭವಾಗಿದೆ. ತದನಂತರ ಈ ಅರಮನೆಯ ಮೇಲ್ಛಾವಣಿಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮೇಲ್ಛಾವಣಿಯು ಸಹ ವಿನಾಶದ ನಾಶಗೊಂಡಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೇಲ್ಛಾವಣಿಯು ಸಹ ಕುಸಿದು ಬಿದ್ದಿದೆ. ಇದರ ಒಂದು ಅಭಿವೃದ್ಧಿ ಕಾರ್ಯ ಆಗಬೇಕಾಗಿದೆ ಸ್ನೇಹಿತರೆ. ಇಂತಹ ಅನೇಕ ಕೋಟೆಗಳಿಗೆ ಭೇಟಿ ನೀಡುತ್ತೇವೆ ಸ್ನೇಹಿತರೆ. ಅಲ್ಲಿಯ ಕೋಟೆಯನ್ನು ತೋರಿಸಿ ಅಲ್ಲಿಯ ಸಂರಕ್ಷಣೆ ಎಷ್ಟು ಅವಶ್ಯಕತೆವಾಗಿದೆ ಎಂದು ನಿಮ್ಮೆಲ್ಲರ ಗಮನಕ್ಕೆ ತರುತ್ತೇವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಂದಿನ ರಾಜ ಮಹಾರಾಜರು ಕಟ್ಟಿಕೊಟ್ಟ ಒಂದು ಕೋಟೆಯನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಸ್ನೇಹಿತರೆ. ಅಂತಹ ಕೋಟೆಯನ್ನು ಕಟ್ಟಲು ಈಗ ನಮ್ಮ ಕೈಯಲ್ಲಿ ಆಗುವುದಿಲ್ಲ ಸ್ನೇಹಿತರೆ. ಅಂದಿನ ಸಂದರ್ಭದಲ್ಲಿ ಇಮ್ಮಡಿ ಜಯಪ್ರದೇಶವರು 8.50 ಲಕ್ಷದಲ್ಲಿ 100 ಕೋಟೆಯನ್ನು ನಿರ್ಮಿಸಿದ್ದು ಸ್ನೇಹಿತರೆ. ಈಗ ಆ ಕೋಟೆಯ ಒಂದು ಜೀರ್ಣೋದ್ಧಾರಕ್ಕಾಗಿ 10 ಕೋಟಿ 20 ಕೋಟಿ ಬೇಕು ಸ್ನೇಹಿತರೆ. ಕೋಟೆಯ ಮೇಲುಗಡೆ ಬಂದು ನೋಡಿದರೆ ಎಷ್ಟೊಂದು ಸುಂದರವಾದ ಕೋಟೆಯನ್ನು ನೋಡಬಹುದು. ಕೋಟೆಯ ಪಕ್ಕದಲ್ಲಿರುವ ಸಿಂಗಿ ಎಂಬ ಒಂದು ಊರನ್ನು ನೋಡಬಹುದು ಸ್ನೇಹಿತರೆ. ಈ ಕೋಟೆಯು ಸಹ 4 ಕೊತ್ತಲುಗಳನ್ನು ಒಳಗೊಂಡಿದೆ ಸ್ನೇಹಿತರೆ. ಪ್ರತಿಯೊಂದು ಕೊತ್ತಲಕ್ಕೂ ಭೇಟಿ ನೀಡುವುದರ ಮೂಲಕ ಒಳಗಿರುವ ಪ್ರಮುಖವಾದ ಒಂದು ಸ್ಥಳವನ್ನು ನೋಡಬಹುದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಸಹ ಕಸ ಬೆಳೆದು ನೋಡಿ ಸ್ನೇಹಿತರೆ. ಈ ಭಾಗದ ಮೂಲಕ ಸಿಂಗಿಯ ಒಂದು ಚಿತ್ರವನ್ನು ನೋಡಬಹುದು ಸ್ನೇಹಿತರೆ. ಸೈನಿಕರು ಇಲ್ಲಿ ಕುಳಿತುಕೊಂಡು ಈ ಕೋಟೆಯ ಒಂದು ಸಂರಕ್ಷಣೆ ಮಾಡುತ್ತಿದ್ದರು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅದೇ ರೀತಿಯಾಗಿ ಮತ್ತೊಂದು ಕಟ್ಟಬೇಕು. ಸಂದತಿಯಲ್ಲಿರುವ ಕೋಟೆಯನ್ನು ಸಹ ಇದೇ ರೀತಿಯಾಗಿ ನೋಡಬಹುದು ಸ್ನೇಹಿತರೆ. ಅದನ್ನು ಸಹ ಇಮ್ಮಡಿ ಜಯಪ್ರದೇಶ ಇವರು ನಿರ್ಮಿಸಿದ್ದರು. ಬನ್ನಿ ಸ್ನೇಹಿತರೆ, ಈ ಕೊತ್ತಲದ ಒಳಗಡೆಯೂ ಸಹ ಹೋಗೋಣ. ಈ ಕೊತ್ತಲದ ಒಳಗಡೆ ಕಸ ಬೆಳೆದು ನಾಶವಾಗಿದೆ ಸ್ನೇಹಿತರೆ. ಇವುಗಳ ಅಭಿವೃದ್ಧಿ ಅವಶ್ಯಕತೆ ಬಹಳವಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ನೇಹಿತರೆ ಮತ್ತೊಂದು ಕೊತ್ತಲದ ಒಳಗಡೆ ಹೋಗೋಣ. ಕೊನೆಯದಾದ ಕೊತ್ತಲ 4ನೇ ಕೊತ್ತಲ ಅರಮನೆಯ ಹಿಂದಿನ ಭಾಗದಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಈ ಕೊತ್ತಲ ಒಳಗಡೆ ಹೋಗಲು ಬರುವುದಿಲ್ಲ ಸ್ನೇಹಿತರೆ. ಅದು ಪ್ರವೇಶ ದ್ವಾರದ ಮುಂದುಗಡೆಯೇ ಮಣ್ಣು ಕುಸಿದು ಬಿದ್ದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕೋಟೆಯ ಒಂದು ಒಳಭಾಗದ ಒಂದು ಚಿತ್ರಣ. ಇದು ಒಂದು ಬಾವಿಯಾಗಿದೆ ಸ್ನೇಹಿತರೆ. ಇದು ಸಹ ಈಗ
ಮಣ್ಣು ಬಿದ್ದು ಎಲ್ಲ ನಾಶವಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ದಿನ ನಾವು ಶಿವಸಿಂಗಿಗೆ ಬಂದಿದ್ದೇವೆ. ಅದೇ ರೀತಿಯಾಗಿ ಈ ಶಿವಸಿಂಗಿ ಕೋಟೆಯು ಸಹ 5 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿದೆ ಸ್ನೇಹಿತರೆ. ಇಮ್ಮಡಿ ಜಯಪ್ಪ ದೇಸಾಯಿ ಅವರು 3 ಕೋಟೆಗಳನ್ನು ನಿರ್ಮಿಸಿದ್ರು. ಆ 3 ಕೋಟೆಗಳಲ್ಲಿ ಈ ಕೋಟೆ ಒಂದು ಸ್ನೇಹಿತರೆ. ಅದೇ ರೀತಿಯಾಗಿ ಈ ಕೋಟೆ ಒಳಗಾಗಿ ಪ್ರಮುಖವಾದ ಸ್ಥಳಗಳು ಯಾವುವೆಂದರೆ, ಒಂದು ವಿಕ್ರಾಂತ ದೇಸಾಯಿ ಅವರ ಒಂದು ವಾಡೆ, ತದನಂತರ ಇಲ್ಲೂ ಸಹ ನಾವು ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನವನ್ನು ನೋಡಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಈ ಕೋಟೆಯು 4 ಕೋಟೆಗಳನ್ನು ಒಳಗೊಂಡು ಭದ್ರವಾಗಿ ನಿಂತಿದೆ ಸ್ನೇಹಿತರೆ. ಇದು ಸಹ ಬೆಳಗಾವಿಯ ಒಂದು ಟ್ರಸ್ಟ್ ನ ರಕ್ಷಣೆಯಲ್ಲಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅದೇ ರೀತಿಯಾಗಿ ಇದು ಸಹ ಒಂದು ಶ್ರೀಮಂತ ಐತಿಹಾಸಿಕ ಪರಂಪರೆಯನ್ನು ಹೊಂದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕೋಟೆಯ ಒಂದು ರಕ್ಷಣೆ ಮತ್ತು ಜೀರ್ಣೋದ್ಧಾರ ಅವಶ್ಯಕತೆ ಇದೆ ಸ್ನೇಹಿತರೆ. ಈ ಕೋಟೆ ಒಳಗಿರುವ ಪ್ರಮುಖವಾದ ಸ್ಥಳವನ್ನು ನೋಡಿದರೆ ಸಂಪೂರ್ಣವಾಗಿ ನಾಶವಾಗಿದೆ ಸ್ನೇಹಿತರೆ. ಸಿಂಗರಾಜ್ ದೇಸಾಯಿ ಅವರ ವಾಡೆಯು ಸಹ ಕಟ್ಟಿಗೆಯಿಂದ ನಿರ್ಮಾಣವಾಗಿತ್ತು ಸ್ನೇಹಿತರೆ, ಅದು ಸಹ ಈಗ ನಾಶವಾಗಿದೆ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಅನ್ನು ಮಾಡುವುದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಸಹ ಶಿವಸಿಂಗಿಯಲ್ಲಿ ಕಂಡುಬರುವ ಒಂದು ಐತಿಹಾಸಿಕ ಕೋಟೆಯ ಒಂದು ಇತಿಹಾಸ ಮತ್ತು ಒಳಗಿನ ಪ್ರದೇಶವನ್ನು ನೋಡಿ ತನ್ನಂತರ ನಮ್ಮ ಊರಿನ ಕಡೆ ನಮ್ಮ ಪ್ರಯಾಣ ಪ್ರಾರಂಭವಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಇಂತಹದೇ ಹಲವಾರು ವಿಡಿಯೋಗಳು ನಿಮಗೆ ಬೇಕಾದರೆ ನನ್ನ ಈ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ.